ಅಂದ್ರೆ ಬೇರೆ ದೇಶದಲ್ಲೆಲ್ಲ ಕಂಟ್ರಿಯಿಂದ ಕಂಟ್ರಿಗೆ ಊರಿಂದ ಊರಿಗೆ ಅವರ ಲೈಫ್ ಸ್ಟೈಲ್ ಅವರ ಫುಡ್ ಡಿಫ್ರೆಂಟ್ ಆಗಿರುತ್ತಲ್ಲ, ಹಂಗೆ ಇಲ್ಲಿ ಟ್ರೈಬ್ಸ್ ಇಂದ ಟ್ರೈಬ್ಸ್ಗೆ, ಟ್ರೈಬ್ಸ್ ಇಂದ ಟ್ರೈಬ್ಸ್ಗೆ ಅವ್ರು ಊಟ ಮಾಡೋ ಅಂಥದ್ದು, ಅವ್ರು ಮಾತಾಡೋ ಅಂಥದ್ದು, ಅವ್ರು ಮಾಡೋ ಕೆಲಸ, ಅವ್ರ ಲೈಫ್ ಸ್ಟೈಲು, ಅವ್ರ ಮನೆ ಎಲ್ಲ ಡಿಫ್ರೆಂಟ್ ಆಗಿರುತ್ತೆ. ಸೊ ಡೆಟೋಗಾದ ಒಂದು ಫ್ಯಾಮಿಲಿಯ ಮನೆಗೆ ಬಂದಿದ್ದೀವಿ ನಾವೀಗ. ನಾವೀಗ ಈ ಡೆಟೋಗ ಟ್ರೈಬ್ಸ್ ಮನೆ ಒಳಗಡೆ ಹೋಗೋಣ. ಏನು ಮಾಡ್ತಾವ್ರು ನೋಡೋಣ, ಏನೋ ಮಾಡ್ತಾ ಇದ್ದಂಗೆ ಅವ್ರೆ. ಜೋಳದ ಹಿಟ್ಟನ ಪುಡಿ ಮಾಡ್ತಾರ ನೋಡಿ ಡೆಟೋಗ ಟ್ರೈಬ್ಸ್. ನೋಡಿ ಡೆಟೋಗ ಟ್ರೈಬ್ಸ್ನ ಮೇಯ್ನ್ ಕಾಯಕ, ಆ ಕಡ್ಡಿಗಳಿಂದ ಮಾಡ್ಕೊಂಡಿರೋಂಥ ಕಾಂಪೌಂಡ್ ಒಳಗಡೆ ಅವರ ಕಾಯಕ ಮಾಡ್ತಾವ್ರೆ ನೋಡಿ. ಆ ಚಿಕ್ಕ ಚಿಕ್ಕ ಕಬ್ಬಿಣದ ಪೀಸ್ಗಳನ್ನೆಲ್ಲ ಕರಗಿಸೋಕ್ಕೆ ಟ್ರೈ ಮಾಡ್ತಾವ್ರೆ ನೋಡಿ. ಈಗ ಕೆಂಡದ ಮೇಲೆ ಇಡ್ತಾರೆ, ಹಂಗೆ ಮಾಡಿ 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 ಆ ಕಬ್ಬಿಣ ಎಲ್ಲ ಕರಗೋಗುತ್ತೆ. ಕಬ್ಬಿಣಕ್ಕೆ ಪಂಪ್ ಹೊಡೆದು ಹೊಡೆದು ಕೆಂಡ ಕಾದು ಕಾದು ಬೆಂಕಿ ಹತ್ತು ಹತ್ತು ಈಗ ಆ ಪೀಸ್ಗಳೆಲ್ಲ ಲಿಕ್ವಿಡ್ ಆಗಿಬಿಟ್ಟಿದೆ. ಹೆಂಗಾಗಿದೆ ನೋಡಿ, ನೋಡ್ರಿ ಕಬ್ಬಿಣದ ಲಿಕ್ವಿಡ್ನ ಏನ್ ಮಾಡ್ತಾವ್ರಿ ಈಗ ಅವರು. ಈಗ ಅವ್ರಿಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪ್ಗೆ ಅದನ್ನ ತಗ್ಗಿಸ್ಕೊತಾರೆ. ವಾ, 2 ಸೆಕೆಂಡ್ಗೆ ಲಿಕ್ವಿಡ್ ಎಲ್ಲ ಸಾಲಿಡ್ ಆಗೋಯ್ತು. ಅದೇನ್ ಬೋಟಿನಾ ತಿನ್ಬಿಡಕ್ಕೆ. ಆದಿವಾಸಿಗಳು ಅಂತ ಸುಮ್ ಸುಮ್ನೆ ಹೇಳಲ್ಲ ಇವ್ರನ್ನ. ಈಗ ಇದನ್ನೆಲ್ಲ ಮಾಡಕ್ಕೆ ಮಿಷಿನ್ಗಳು ಬಂದ್ರು ಸಹ ಇವರು ಕೈಯಲ್ಲೇ ಮಾಡಿ ಕೈಯಲ್ಲೇ ತಯಾರಿಸ್ಬಿಟ್ಟು ಕೈಗೆ ಹಾಕೋತಾರೆ. ಕೈಯಲ್ಲೇ ಮಾಡಿ ಕೈಗೆ ತಯಾರಿಸ್ಬಿಟ್ಟು ಕೈಗೆ ಹಾಕೊಳ್ಳೋದು ಏನು ನೋಡೋಣ. ಈಗ ತಾನೇ ತಯಾರಿಸಿರೋಂತ ವಸ್ತುಗೆ ಸುತ್ತಿಗೆ ಏಟಾಕ್ತಾವ್ರು ನೋಡಿ. ಇವರ ಮೇನ್ ಕಸಬು ಕಬ್ಬಿಣನ ಕರಗಿಸಿ ಕರಗಿಸಿ ಅದಕ್ಕೊಂದು ಶೇಪ್ ಕೊಟ್ಟು ಅದನ್ನ ಖಡ್ಗ ತರ ಮಾಡ್ಬಿಡೋದು. ಅದನ್ನೆಲ್ಲ ಕೈಯಲ್ಲೇ ಮಾಡ್ತಾರೆ. ಆ ಕೈಯಲ್ಲೇ ಮಾಡಿರೋಂಥ ಖಡ್ಗ ಆಲ್ಮೋಸ್ಟ್ ರೆಡಿ ಆಗೋಗಿದೆ ನೋಡಿ. ಈ ಖಡ್ಗನೇ ಕೈಯಲ್ಲೇ ಮಾಡಿ ಕೈಯಲ್ಲಿ ತಯಾರಿಸ್ಬಿಟ್ಟು ಕೈಗೆ ಹಾಕೊಳ್ಳೋ ಅಂತ ಖಡ್ಗ ಇದು. ಇದು ಸದ್ಯಕ್ಕೆ ನನ್ನ ಸೈಜ್ಗೆ ಆಗಲ್ಲ, ಆದ್ರೆ ಈ ತರ ಮಾಡಿರೋ ಅಂತ ಸುಮಾರು ಖಡ್ಗಗಳು ಇಲ್ಲಿವೆ ನೋಡಿ.